ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮವು ಬೇಲೂರು ತಾಲೂಕಿನ ಜಾವಗಲ್ ಗ್ರಾಮದಲ್ಲಿ ನಡೆಯಿತು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ವೈಎನ್ ಕೃಷ್ಣೇಗೌಡರು ಪಾಲ್ಗೊಂಡು ದೇವರ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಂಟಿ, ಹಿರಿಯ ಮುಖಂಡರಾದ ಸೋಮಣ್ಣ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು. ಕೊರೋನಾದಿಂದಾಗಿ ಕಳೆದ ಎರಡು ವರ್ಷಗಳಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಶಾಲೆಗಳಲ್ಲಿ ಭೌತಿಕ ಶಿಕ್ಷಣ ಪಡೆಯದೆ ವಿದ್ಯಾರ್ಥಿಗಳು ಶಿಕ್ಷಣದಿಂದ ಕುಂಠಿತರಾಗಿದ್ದು, ಈ ಬಾರಿ ಭೌತಿಕ ತರಗತಿಗಳನ್ನು ಶುರು ಮಾಡಲು ಸರ್ಕಾರ ಆದೇಶ ನೀಡಿದೆ. ಬೇಸಿಗೆ ರಜೆಯ ನಂತರ ವಿದ್ಯಾರ್ಥಿಗಳು ಭೌತಿಕ ತರಗತಿಗಳಿಗೆ ಹಾಜರಾಗಲು ಅವಕಾಶ ನೀಡಿದ್ದರಿಂದ ಇಂದು ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿರುವ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಹೂ ನೀಡುವುದರ ಮೂಲಕ ವಿದ್ಯಾರ್ಥಿಗಳನ್ನು ಶಾಲಾಡಳಿತ ಸಿಬ್ಬಂದಿಗಳು ಸ್ವಾಗತಿಸಿಕೊಂಡರು. ಇನ್ನು ಆವರಣದಲ್ಲಿ ಸರಸ್ವತಿ ದೇವಿಯ ಭಾವಚಿತ್ರಕ್ಕೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ವಿಜಯಕುಮಾರ್ ಬುರ್ಲಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ವಿಜಯಕುಮಾರ್ ಬುರ್ಲಿ, ಶಿವಶಂಕರ್ ಹಂಜಿ, ಪ್ರಕಾಶ್ ಮಹಾಜನ್, ಸುನಿಲ್ ಶಿವಣಗಿ, ಶ್ರೀಶೈಲ ಸಂಕ, ಶಾಲಾ ಮುಖ್ಯೋಪಾಧ್ಯಾಯ ಪಿಪಿ ಚನಗೇಕರ, ಎಚ್ಆರ್ ಗುಡೂಡಗಿ, ಎಸ್ಪಿ ಪಿರಗುಂಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಕೈ ಸ್ವಚ್ಛ ಮಾಡಿ ತೊಕೊಂಡ್ಬರ್ಬೇಕು, ಇವೆಲ್ಲ ಮಾಡಬೇಕು. ಆಮೇಲೆ ಶಿಕ್ಷಕರು ಮತ್ತು ಶಿಕ್ಷಕರಿಗೆ ಹೇಳುವುದಂದ್ರೆ, ನೀವು ಎರಡು ವರ್ಷ ಮಕ್ಕಳಿಂದ ವಂಚಿತರಾಗಿದ್ದರು, ಮಕ್ಕಳು ಕಲಿಸ್ಬೇಕಂತ ನಿಮ್ಮಲ್ಲಿ ಎಷ್ಟೋ ಇಚ್ಛೆ ಇದ್ರೂ ಮಕ್ಕಳು ಬರಲಿಲ್ಲ ಅಂದರೆ ಹೆಂಗೆ ಕಲಿಸೋದು? ಹಿಂಗೂ ಒಂದಾಗಿತ್ತು, ಆನ್ಲೈನ್ ಕ್ಲಾಸ್ ಆದ ಮಾಡಿರಿ. ವಿಲಾಸ ಕಾಂಬಾಳಿ, ಕೆಟಿವಿ ನ್ಯೂಸ್, ಅಥಣಿ. ಕೊರೋನಾದಿಂದ ವಿದ್ಯಾರ್ಥಿಗಳು ಭೌತಿಕ ಶಿಕ್ಷಣ ಪಡೆಯದೆ ವಂಚಿತರಾಗಿದ್ದರು. ಇದೀಗ ಎಲ್ಲೆಡೆ ಬೇಸಿಗೆ ರಜೆ ಮುಗಿದು ಭೌತಿಕ ಶಿಕ್ಷಣಗಳು ಆರಂಭವಾಗಿದೆ. ಗೋಕಾಕ್ ತಾಲೂಕಿನ ಬೆಣಚಿನ ಮರಡಿ ಗ್ರಾಮದ ಸರ್ಕಾರಿ ಶಾಲೆ ಆರಂಭವಾಗಿದ್ದು, ಇಂದು ಮೊದಲ ದಿನವಾದ ಕಾರಣ ಶಾಲೆಯಲ್ಲಿ ಸರಸ್ವತಿ ಪೂಜೆಯನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸರಸ್ವತಿ ಪೂಜೆಯ ಮೂಲಕ ವಿದ್ಯಾರ್ಥಿಗಳನ್ನು ಶಾಲೆಗೆ ಬರಮಾಡಿಕೊಂಡು ಈ ಸಂಭ್ರಮವನ್ನು ಗ್ರಾಮಸ್ಥರೆಲ್ಲರೂ ಹಬ್ಬದಂತೆ ಆಚರಿಸುತ್ತಾರೆ. ಈ ಸಂದರ್ಭದಲ್ಲಿ ಗೋಕಾಕ್ ಕಾರ್ಮಿಕ ಮುಖಂಡ ಅಂಬಿರಾವ ಪಾಟೀಲ್ ಅವರು ಟೇಪ್ ಕತ್ತರಿಸುವ ಮೂಲಕ ಶಾಲೆ ಉದ್ಘಾಟನೆ ಮಾಡಿದ್ರು. ಇನ್ನು ಶಾಲೆಗೆ ಬರುವ ಮಕ್ಕಳನ್ನು ಸಂತೋಷದಿಂದ ಬರಮಾಡಿಕೊಂಡಿದ್ದು, ಅದ್ದೂರಿಯಾಗಿ ಮಕ್ಕಳನ್ನು ಶಾಲಾಡಳಿತ ಮಂಡಳಿ ಸ್ವಾಗತಿಸಿಕೊಂಡರು. ನಂತರ ಇವತ್ತಿನ ಶಾಲಾ ಪ್ರಾರಂಭೋತ್ಸವದ ಹಬ್ಬದಲ್ಲಿ ಗ್ರಾಮಸ್ಥರು, ಮಕ್ಕಳ ಪೋಷಕರು ಹಾಗೂ ಮಕ್ಕಳಿಗೆ ಭೋಜನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಬಿ ಬಳಿಗಾರ, ಮುಖ್ಯ ಶಿಕ್ಷಕ ಎನ್ಟಿ ಬಣವಟ್ಟಿ, ಟಿಆರ್ ಕಾಗಲ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಾ ಹರಿಜನ ಹಾಗೂ ಗಣ್ಯರು ಸೇರಿದಂತೆ ಸಾಕಷ್ಟು ಜನ ಉಪಸ್ಥಿತರಿದ್ದರು. ಕೆಟಿವಿ ನ್ಯೂಸ್, ಗೋಕಾಕ್. ಶಾಲಾ ಪ್ರಾರಂಭೋತ್ಸವವನ್ನು ವಿಭಿನ್ನವಾಗಿ ಆಚರಿಸುವುದರೊಂದಿಗೆ ವಿದ್ಯಾರ್ಥಿಗಳನ್ನು ಸ್ವಾಗತಿಸುವ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳು, ಸಮುದಾಯ ಹಾಗೂ ಜನಪ್ರತಿನಿಧಿಗಳು ಈ ಕಲಿಕಾ ಚೇತರಿಕೆ ವರ್ಷಕ್ಕೆ ಸ್ಫೂರ್ತಿ ತುಂಬಿದ್ದಾರೆ ಎಂದು ತುಕ್ಕಾನಟ್ಟಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರು ಎವಿ ಗಿರಣ್ಣ ಅವರ ಹೇಳಿದರು. ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ಆಯೋಜಿಸಲಾಗಿತ್ತು. ನಂತರ ಮಾತನಾಡಿದ ಎವಿ ಗಿರಣ್ಣವರ ಅವರು, ಸರ್ಕಾರ ಕೋವಿಡ್ ಹಿನ್ನೆಲೆಯಲ್ಲಿ ಸುಮಾರು ಎರಡು ವರ್ಷಗಳಿಂದ ಸರಿಯಾಗಿ ಭೌತಿಕ ಶಿಕ್ಷಣ ಇಲ್ಲದೆ ವಿದ್ಯಾರ್ಥಿಗಳು ವಂಚಿತರಾಗಿದ್ದಾರೆ. ಹೀಗಾಗಿ ಈ ವರ್ಷ 15 ದಿನಗಳ ಮುಂಚೆ ಶಾಲೆ ಪ್ರಾರಂಭಿಸಿ ಕಲಿಕಾ ಚೇತರಿಕೆ ವರ್ಷ ಎಂದು ಆಚರಿಸುತ್ತೇವೆ ಎಂದು ಹೇಳಿದರು. ನಂತರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಅಜ್ಜಪ್ಪ ಮನ್ನಿಕೇರಿ ಮಾತನಾಡಿ, ಶಿಕ್ಷಕರು ಪತ್ರ ಅಭಿಯಾನದ ಮೂಲಕ ವಿದ್ಯಾರ್ಥಿಗಳನ್ನು ಪ್ರಾರಂಭದಲ್ಲಿಯೇ ತರಗತಿಗೆ ಹಾಜರಾಗುವಂತೆ ಮಾಡಿದ ಕಾರ್ಯ ತುಂಬಾ ಶ್ಲಾಘನೀಯವಾದುದು. ಸುಮಾರು 700 ವಿದ್ಯಾರ್ಥಿ ಪಾಲಕರಿಗೆ ಪತ್ರ ಬರೆಯುವ ಮುಖೇನ ವಿನೂತನ ಕಾರ್ಯ ಮಾಡಲಾಗಿದೆ ಹಾಗೂ ಇವತ್ತಿನ ವಿದ್ಯಾರ್ಥಿಗಳನ್ನು ರಥೋತ್ಸವ ಮಾದರಿಯಲ್ಲಿ ಕರೆದುಕೊಂಡು ಬಂದಿರುವುದು ತುಂಬಾ ಅಭಿನಂದನಾರ್ಹ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕುಂಭಮೇಳದೊಂದಿಗೆ ಹಾಗೂ ವಾದ್ಯಗಳೊಂದಿಗೆ ಹೊಸ ವಿದ್ಯಾರ್ಥಿಗಳನ್ನು ಬೆಳ್ಳಿ ರಥದಲ್ಲಿ ಕರೆದುಕೊಂಡು ಬರಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್ ಮರ್ತಿ, ಸದಸ್ಯರಾದ ಸುನಂದಾ ಭಜಂತ್ರಿ, ಪುಂಡಲೀಕ ಬಾಗೇವಾಡಿ, ಸತ್ಯಪ್ಪ ಮಲ್ಲಾಪುರ, ಗಂಗಾರಾಮ ಹಮ್ಮನವರ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುಲೋಚನಾ ಮರ್ದಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿದ್ದಪ್ಪ ಹಮ್ಮನವರ, ಮಾಜಿ ಸದಸ್ಯರಾದ ಅಜ್ಜಪ್ಪ ಮನ್ನಿಕೇರಿ, ಭರಮಪ್ಪ ಉಪ್ಪಾರ, ರೈತ ಮುಖಂಡರಾದ ಮಂಜು
ರಾಜು ಗದಾಡಿ, ಗುರುನಾಥ ಹುಕ್ಕೇರಿ, ಆನಂದ ಗದಾಡಿ, ಪಿಕೆಪಿಎಸ್ ಮುಖ್ಯ ಕಾರ್ಯನಿರ್ವಾಹಕ ಯಮನಪ್ಪ ಗದಾಡಿ, ರಕ್ಷಣಾ ವೇದಿಕೆ ಅಧ್ಯಕ್ಷ ಬಸವರಾಜ ಹುಲಕುಂದ ಹಾಗೂ ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ವೀರಭದ್ರ ಕೋರಿ, ಕೆಟಿವಿ ನ್ಯೂಸ್, ಮೂಡಲಗಿ.